ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮಹಾಚಂದ್ರ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ನಾನು ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಉಚಿತವಾಗಿ ಬಸ್ ಪಾಸ್ಗಳನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಬಸ್ ಪಾಸ್ಗೆ ಅಪ್ಲೈ ಮಾಡೋದಕ್ಕೆ ಅರ್ಜಿಗಳನ್ನು ಆಹ್ವಾನ ಮಾಡಿದ್ದಾರೆ. ಅದರ ಬಗ್ಗೆ ನಾನು ಹೆಚ್ಚಿನ ಮಾಹಿತಿನ ಕೊಡ್ತೀನಿ, ಮತ್ತು ಅದಕ್ಕೆ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ನ ಕೊಡ್ತೀನಿ. ಸ್ನೇಹಿತರೆ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿ ನೋಡಿ. ಮತ್ತು ಈ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಕೊಡ್ತಾ ಇರತಕ್ಕಂಥ ಉಚಿತ ಬಸ್ ಪಾಸ್ ಬಗ್ಗೆ ತುಂಬ ಜನಕ್ಕೆ ಸುಮಾರು ಗೊಂದಲಗಳಿದೆ ಸ್ನೇಹಿತರೆ. ಸೊ ಇದು ನೋಡಿ, KSRTCಯಿಂದ ಅನೌನ್ಸ್ ಆಗಿರುವಂಥ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರಿಗೆ ಉಚಿತ ಬಸ್ ಪಾಸ್ಗಳ ಬಗ್ಗೆ ನೋಟಿಫಿಕೇಷನ್ನು. ಇದರಲ್ಲಿ ಪೂರ್ತಿ ಮಾಹಿತಿ ಇದೆ ಸ್ನೇಹಿತರೆ. ಇದರಲ್ಲಿ ನಾನು ಮೇನ್ ಮೇನ್ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮಗೆ ಎಲ್ಲೆಲ್ಲಿ ಗೊಂದಲಗಳಿದೆ ಅದನ್ನು ನಾನು ಇಲ್ಲಿ ಕ್ಲಿಯರ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ನೋಡಿ, ಕಟ್ಟಡ ಕಾರ್ಮಿಕರ ಬಸ್ ಪಾಸ್ ಯೋಜನೆ ರೂಪುರೇಷೆಗಳು ಹೇಗಿರುತ್ತೆ ಅಂತಲ್ಲಿ ಕೊಟ್ಟಿದ್ದಾರೆ. ಈ ಪಾಸ್ಗಳನ್ನು ಕರ್ನಾಟಕ ರಾಜ್ಯ ನೋಂದಾಯಿತ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ನೋಂದಣಿಯಾಗಿರುವ ಕಟ್ಟಡ ಕಾರ್ಮಿಕ ಹಾಗೂ ಇತರ ನಿರ್ಮಾಣ ಕಾರ್ಮಿಕರಿಗೆ ಮಾತ್ರ EDCS ಅವರಿಂದ ವಿತರಣೆ ಮಾಡಲಾಗುವುದು. ಮತ್ತು ಈ ಪಾಸ್ಗಳನ್ನು ಕರ್ನಾಟಕ ರಾಜ್ಯ ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಮಂಡಳಿಯ ಸರ್ಕಾರದ EDCS ಇಲಾಖೆ ಸೇವಾಸಿಂಧು ಪೋರ್ಟಲ್ನಲ್ಲಿ ಆನ್ಲೈನ್ ಮೂಲಕ ಇದನ್ನು ಅಪ್ಲೈ ಮಾಡಬೇಕಾಗತ್ತೆ ಸ್ನೇಹಿತರೆ. ಮತ್ತು ಇಲ್ಲಿ ನೋಡಿ, ಮಂಡಳಿ ನೋಂದಾಯಿತ ಕಾರ್ಮಿಕರು ಅವರು ಯಾವುದೇ ಜಿಲ್ಲೆಯಲ್ಲಿ ನೋಂದಣಿಯಾಗಿದ್ದರೂ ಸಹ ಅವರು ಇಚ್ಛಿಸುವ ಪಾಸಿನಲ್ಲಿ ನಮೂದಿಸಲಾಗುವ ಪ್ರಾರಂಭಿಕ ಸ್ಥಳದಿಂದ 7 ಹಂತಗಳವರೆಗೆ, ಅಂದರೆ ಗರಿಷ್ಠ 45 ಕಿಲೋಮೀಟರ್ವರೆಗೆ ಅವರು ಉಚಿತವಾಗಿ ನಿಗಮದ ಬಸ್ಸುಗಳಲ್ಲಿ ಪ್ರಯಾಣಿಸಬಹುದು ಸ್ನೇಹಿತರೆ. ನಿಗಮದ ಬಸ್ ಅಂದರೆ ಇಲ್ಲಿ ನೋಡಿ, ಕರಾರಸ ನಿಗಮ ಮತ್ತು ವಾ ಕರಾರಸ ಅಂದರೆ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ, ಮತ್ತು ಇದು ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ನಿಗಮಗಳು. ಈ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಎಲ್ಲ ವಾಹನಗಳಲ್ಲೂ ಕೂಡ ಇವರು ಉಚಿತವಾಗಿ 45 ಕಿಲೋಮೀಟರ್ಗಳವರೆಗೆ ಪ್ರಯಾಣಿಸ್ಬೋದು. ಮತ್ತು ಇದನ್ನು ಕರ್ನಾಟಕವನ್ನು ಅಥವಾ ಗ್ರಾಮ ಸೆಂಟರ್ಗಳ ಮೂಲಕ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಉಚಿತ ಬಸ್ ಪಾಸ್ ವಿತರಿಸಲು ಕ್ರಮ ವಹಿಸಲಾಗುತ್ತದೆ. ಸೇವಾಸಿಂಧು ಅಂದರೆ ಗ್ರಾಮವನ್ ಮತ್ತು ಕರ್ನಾಟಕವನ್, ಈ ಇದರಲ್ಲಿ ಸೇವಾಸಿಂಧು ಪೋರ್ಟಲ್ನಲ್ಲಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ಈ ಪಾಸ್ದು ನೋಡಿ, ಲೋಗೋ ಇರುತ್ತೆ, ಹೆಸರು ಇರುವ ಸ್ಮಾರ್ಟ್ ಕಾರ್ಡ್ ವಿತ್ QR ಕೋಡ್ ಇರುತ್ತೆ ಸ್ನೇಹಿತರೆ. ಈ ಥರ ಬಸ್ ಪಾಸ್ನ ನಿಮಗೆ ಕೊಡ್ತಾರೆ. ಮತ್ತು ಇನ್ನೊಂದು, ನೀವು ಕನ್ಫ್ಯೂಸ್ ಆಗಿರೋರು ತುಂಬ ಜನ, ಇದು ಎಷ್ಟು ಅಮೌಂಟ್ ಬೀಳುತ್ತೆ, ಫ್ರೀ ಉಚಿತ ಅಂತ ಹೇಳ್ತಿದ್ದಾರೆ, ಮತ್ತು ಅಮೌಂಟು ಇಲ್ಲಿ ಕೊಟ್ಟಿದ್ದಾರೆ, ತುಂಬ ಜನಕ್ಕೆ ಇದು ಕನ್ಫ್ಯೂಸ್ ಆಗಿದೆ. ನೋಡಿ, ಈ ಪಾಸುದಾರರು ಪಾಸಿನಲ್ಲಿ ನಮೂದಿಸಿದ ಪ್ರಾರಂಭ ಸ್ಥಳ ಬಸ್ ನಿಲ್ದಾಣ ಅಥವಾ ಸ್ಥಳದಿಂದ 7 ಹಂತಗಳವರೆಗೆ ಮಾತ್ರ, ಅಂದರೆ 45 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಮರಗಳಲ್ಲಿ ಪ್ರಯಾಣಿಸಬಹುದು. ಇದು ಉಚಿತವಾಗಿರುತ್ತೆ. ಹಾಲಿ ಪ್ರತಿ ಪಾಸಿಗೆ ಮಾಸಿಕ 1400 ದರ ನಿಗದಿಪಡಿಸಲಾಗಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅಂದರೆ ನೀವು 1400 ರೂಪಾಯಿ ಕಟ್ಟಬೇಕಾಗುತ್ತೇನೋ ಅಂತ ಅಂದ್ಕೊಂಡಿದ್ದೀರಿ, ಆದರೆ ಇದು ಹಾಲಿ. ಈ ಉಚಿತ ಬಸ್ ಪಾಸ್ ಅನೌನ್ಸ್ ಮಾಡೋಕ್ಕೂ ಮುಂಚೆ 1400 ರೂಪಾಯಿನ ಕೊಟ್ಟು ಬಸ್ ಪಾಸ್ ಮಾಡಿಸ್ಬೇಕಾಗಿತ್ತು. ಅದು ಪ್ರತಿ ತಿಂಗಳಿಗೆ ಮಾಸಿಕ 1400 ಕೊಟ್ಟು ಮಾಡಿಸ್ಬೇಕಿತ್ತು, ಈಗ ಅದನ್ನು ಕೊಡೋ ಅವಶ್ಯಕತೆ ಇಲ್ಲ. ಸೊ ಉಚಿತವಾಗಿ ನಿಮಗೆ ಬಸ್ ಪಾಸನ್ನು ಕೊಡ್ತಿದ್ದಾರೆ ಸ್ನೇಹಿತರೆ. ಮತ್ತು ಈ ಬಸ್ ಪಾಸ್ನ ಅವಧಿನ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ 3 ತಿಂಗಳುಗಳು ಈ ಬಸ್ ಪಾಸ್ನ ಅವಧಿ ಇರುತ್ತೆ. ಪಾಸಿನ ಮಾನ್ಯತೆ ಅವಧಿ 3 ತಿಂಗಳು. 3 ತಿಂಗಳಾದಮೇಲೆ ನೀವು ಮತ್ತೆ ಅರ್ಜಿ ಸಲ್ಲಿಸಿ, ಅವಧಿಗೆ ಹೊಸದಾಗಿ ಅರ್ಜಿ ಸಲ್ಲಿಸಿ ಸೇವಾಸಿಂಧು ಪೋರ್ಟಲ್ ಮೂಲಕ ಪಾಸ್ ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ. ಸೊ 3 ತಿಂಗಳಾದಮೇಲೆ ನೀವು ಅದನ್ನು ರಿನ್ಯೂವಲ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಮತ್ತು ನಕಲು ಪಾಸ್ ವಿತರಣಾ ವಿಧಾನ ಅಂತಿದೆ ನೋಡಿ. ಫಲಾನುಭವಿ ಬಸ್ ಪಾಸ್ ಕಳೆದುಕೊಂಡಲ್ಲಿ ಒಮ್ಮೆಗೆ ಮಾತ್ರ ಸಂಬಂಧಪಟ್ಟ ಕರ್ನಾಟಕವನ್ ಕೇಂದ್ರಕ್ಕೆ ತೆರಳಿ ಮನವಿ ಸಲ್ಲಿಸಿದಾಗ, ಕರ್ನಾಟಕವನ್ ಅಥವಾ ಗ್ರಾಮವನ್ ಕೇಂದ್ರದಲ್ಲಿ ಮನವಿ ಸಲ್ಲಿಸಿದಾಗ ತಂತ್ರಾಂಶವನ್ನು ಪರಿಶೀಲಿಸಿ ಬಸ್ ಪಾಸ್ ಅವಧಿಗೆ ಸ್ಮಾರ್ಟ್ ಕಾರ್ಡ್ ಮುದ್ರಣ ವೆಚ್ಚವನ್ನು ಮಾತ್ರ ಪಡೆದು ಹೊಸದಾಗಿ ಪಾಸನ್ನು ಸೇವಾಸಿಂಧು ಸಂಸ್ಥೆಯವರು ನೀಡಲಿದ್ದಾರೆ. ಅಂದರೆ ಅದನ್ನು ನೀವು ನವೀಕರಣ ಬೇಕಾದ್ರೆ ಮಾಡ್ಕೋಬೋದು. ಪಾಸ್ ಕಳೆದೋಗಿತ್ತು ಅಂದರೆ ನೀವು ಅದನ್ನು ಮತ್ತೆ ಪಡ್ಕೋಬೋದು ಸ್ನೇಹಿತರೆ. ಇವಾಗ ಆಲ್ರೆಡಿ ಗ್ರಾಮವನ್ ಕೇಂದ್ರಗಳಲ್ಲಿ ಅಥವಾ ಕರ್ನಾಟಕವನ್ ಕೇಂದ್ರಗಳಲ್ಲಿ ಬಸ್ ಪಾಸ್ಗೆ ಅಪ್ಲೈ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಬಸ್ ಪಾಸ್ನ ಮಾದರಿ ಈ ಥರ ಇರುತ್ತೆ. ಕಾರ್ಮಿಕ ಇಲಾಖೆ ಅಂತ ಹೆಡ್ಡಿಂಗ್ ಇರುತ್ತೆ, ನಿಮ್ಮದು ಫೋಟೋ ಮತ್ತು QR ಕೋಡ್ ಬರುತ್ತೆ. ನಿಯಮ ಮತ್ತು ನಿಬಂಧನೆಗಳು ಈ ಬ್ಯಾಕ್ ಸೈಡ್ ಬರುತ್ತೆ ಸ್ನೇಹಿತರೆ. ಈ ಥರ ಒಂದು ಕಾರ್ಡನ್ನು ನಿಮಗೆ ಕೊಡ್ತಾರೆ. ಕರ್ನಾಟಕವನ್ ಅಥವಾ ಗ್ರಾಮವನ್ ಕೇಂದ್ರಗಳಲ್ಲಿ ಸೇವಾಸಿಂಧು ಪೋರ್ಟಲ್ ಮೂಲಕ ಇಲ್ಲಿ ಲಾಗಿನ್ ಆಗಿ ಯೂಸರ್ ಐ ಡಿ ಮತ್ತು ಪಾಸ್ವರ್ಡ್ ಹಾಕಿ ಲಾಗಿನ್ ಆಗಿ ಸ್ನೇಹಿತರೆ. ಲಾಗಿನ್ ಆದಮೇಲೆ ಅಪ್ಲೈ ಫಾರ್ ಅವೈಲೇಬಲ್ ಸರ್ವಿಸಸ್ ಅಂತಿದೆ.
ವಿ ಆಲ್ ಸರ್ವಿಸ್ ಕೊಟ್ಟಾಗ ಈ ಥರ ಎಲ್ಲ ಸರ್ವಿಸ್ಗಳು ಲಿಸ್ಟ್ ಓಪನ್ ಆಗುತ್ತೆ. ಇದರಲ್ಲಿ ಬಸ್ ಪಾಸ್ ಅಂತ ಟೈಪ್ ಮಾಡಿ, ಇದೊಂದು ಸ್ನೇಹಿತರೆ ಅಪ್ಲಿಕೇಶನ್ ಫಾರ್ ಲೇಬರ್ ಬಸ್ ಪಾಸ್ ಅಂತಿದೆ. ಇದು ಡಿಪಾರ್ಟ್ಮೆಂಟ್ ಆಫ್ ಲೇಬರ್ ಕಾರ್ಮಿಕ ಇಲಾಖೆಯಿಂದ ಅನೌನ್ಸ್ ಮಾಡಿರುವಂಥದ್ದು. ಇದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಇದರ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಸೊ ಸ್ಟೆಪ್ಸು ತುಂಬ ಈಸಿ ಇದೆ ಸ್ನೇಹಿತರೆ, ನೋಡಿ ಇಲ್ಲಿ ಪ್ರೊಸೀಡ್ ಅಂತ ಕೊಟ್ಟಮೇಲೆ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ. ಸೊ ನೆಕ್ಸ್ಟ್ ಅಂತ ಕೊಡಿ. ಈಗ ಓ ಟಿ ಪಿ ಬರುತ್ತೆ ಒಂದು, ಆ ಓ ಟಿ ಪಿನ ಇಲ್ಲಿ ಎಂಟ್ರಿ ಮಾಡಿ. ಓ ಟಿ ಪಿ ಎಂಟ್ರಿ ಮಾಡಿದ್ಮೇಲೆ ಕಂಟಿನ್ಯೂ ಅಂತ ಕೊಡಿ. ಹಲೋ, ಹೆಸರು ಎಲ್ಲ ಅದೇ ತಗೊಳುತ್ತೆ ಸ್ನೇಹಿತರೆ. ಇಲ್ಲಿ ಇದನ್ನು ಸೆಲೆಕ್ಟ್ ಮಾಡಿ ಕೆ ಎಸ್ ಆರ್ ಟಿ ಸಿ ಬಸ್ ಪಾಸ್ಗೆ, ಮತ್ತು ಲೇಬರ್ ರಿಜಿಸ್ಟ್ರೇಷನ್ ನಂಬರನ್ನು ಕೇಳುತ್ತೆ. ಇಲ್ಲಿ ಎರಡು ಆಪ್ಷನ್ ಇದೆ, ಎಂಟರ್ ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಅಂತ ಒಂದು, ಇನ್ನೊಂದು ಎಂಟರ್ ಲೇಬರ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಒಂದು. ಸೊ ಇಲ್ಲಿ ನೀವು ಲೇಬರ್ ರಿಜಿಸ್ಟ್ರೇಷನ್ ನಂಬರ್ನ ಎಂಟ್ರಿ ಮಾಡ್ತಾ ಇದ್ದಂಗೆ ಎಲ್ಲ ಡೀಟೇಲ್ಸು ಅದೇ ತಗೊಳುತ್ತೆ ಸ್ನೇಹಿತರೆ. ಇಲ್ಲಿ ಫೋಟೋನು ಕೂಡ ಅದೇ ತಗೊಂಡಿದೆ ನೋಡಿ. ಸೊ ಇದಾದಮೇಲೆ ಲಾಸ್ಟಲ್ಲಿ ಕ್ಯಾಪ್ಚಾ ಎಂಟ್ರಿ ಮಾಡಿ ನೀವು ಸಬ್ಮಿಟ್ನ ಕೊಟ್ಟರೆ ಅಕ್ಲೈನ್ಮೆಂಟ್ ಜನರೇಟ್ ಆಗುತ್ತೆ. ಸೊ ಇಷ್ಟೇ ಸಿಂಪಲ್ ಸ್ಟೆಪ್ ಇದೆ, ನೀವು ಅಪ್ಲೈ ಮಾಡ್ಬೋದು. ಯಾರ್ಯಾರು ಲೇಬರ್ ಕಾರ್ಡ್ನ ಮಾಡಿಸಿದಿರಿ ಪ್ರತಿಯೊಬ್ಬರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು ಸ್ನೇಹಿತರೆ, ಇದನ್ನು ಉಪಯೋಗವನ್ನು ಪಡ್ಕೊಳ್ಳಿ. ಇದಿಷ್ಟು ಲೇಬರ್ ಕಾರ್ಡ್ ಬಸ್ ಪಾಸ್ ಬಗ್ಗೆ ಮಾಹಿತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋನಲ್ಲಿ ನಾನು ಭೇಟಿ ಮಾಡ್ತೇನೆ. ನಮಸ್ಕಾರ.